ಇದು ಮಂಕಿ ಪಾಕ್ಸ್ ಬಗ್ಗೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ಸಭೆಯನ್ನು ತಾಂತ್ರಿಕ ಸಲಹಾ ಸಮಿತಿ ಕೋವಿಡ್ಗೆ ಯಾವ ರೀತಿ ನಮಗೆ ಸಲಹೆಯನ್ನು ಕೊಡ್ತಾಯಿದ್ರು ಅದೇ ರೀತಿ ಈ ತಾಂತ್ರಿಕ ಸಲಹಾ ಸಮಿತಿ ಜೊತೆಗೆ ಚರ್ಚೆ ಮಾಡಲಿಕ್ಕೆ ಮಂಕಿ ಪಾಕ್ಸ್ಗೆ ವಿಶೇಷವಾಗಿ ಇವತ್ತು ಕರೆದಿದ್ರು. ಆ ಸಭೆಯಲ್ಲಿ ಈಗ ನಮಗೆ ಗೊತ್ತಿರೋ ಹಾಗೆ ಅವರು ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಏನಿವತ್ತು ವಿಶ್ವ ಆರೋಗ್ಯ ಸಂಸ್ಥೆಯವರು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ 22ನೇ ತಾರೀಕು ಜುಲೈ ಇದನ್ನು ಒಂದು ತುರ್ತು ಆರೋಗ್ಯ ಪರಿಸ್ಥಿತಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಹೆಲ್ತ್ ಎಮರ್ಜೆನ್ಸಿ ಅಂತೇಳಿ ಡಿಕ್ಲೇರ್ ಮಾಡಿದ್ದಾರೆ. ಇದು ಸುಮಾರು 80 ದೇಶದಲ್ಲಿದೆ. ಈ 80 ದೇಶದಲ್ಲಿದೆ. 20,000 ಜನರಿಗೆ ಇಡೀ ವಿಶ್ವದಲ್ಲಿ ಇವತ್ತು ಈ ಸೋಂಕು ಹರಡಿದೆ. 20,000 ಜನರಿಗೆ. ಭಾರತ ದೇಶದಲ್ಲಿ ಇಲ್ಲಿವರೆಗೂ ಕೂಡ 6 ಮಂಕಿ ಪಾಕ್ಸ್ ಕೇಸಸ್ ಇದೆ. ಅದರಲ್ಲಿ 4 ಕೇರಳ ರಾಜ್ಯದಲ್ಲಿದೆ, 2 ಡೆಲ್ಲಿಯಲ್ಲಿದೆ. ನಮ್ಮ ಕರ್ನಾಟಕದಲ್ಲಿ ಇಲ್ಲಿವರೆಗೂ ಕೂಡ ಬಂದಿಲ್ಲ. ಆದರೆ 3 ವ್ಯಕ್ತಿಗಳ ಮೇಲೆ ಸಸ್ಪೆಕ್ಟ್ಸ್ ಇದೆ. ಆ ಸಸ್ಪೆಕ್ಟ್ಸಲ್ಲಿ 2 ಬೆಂಗಳೂರಲ್ಲಿ ಈಗ ಆಲ್ರೆಡಿ ರಿಪೋರ್ಟ್ ಬಂತು, ಅದು ನೆಗೆಟಿವ್ ಆಗಿದೆ. ಉತ್ತರ ಕನ್ನಡದಿಂದ ಇರ್ತಕ್ಕಂಥ 1 ಕೇಸು ಇನ್ನೂ ಕೂಡ ಆ ರಿಪೋರ್ಟ್ ಬರಬೇಕಾಗಿದೆ. ಆ ವ್ಯಕ್ತಿ ಬಂದು ಬೆಲ್ಜಿಯಂನಿಂದ ಇಲ್ಲಿ ಪ್ರವಾಸ ಮಾಡಿದ್ದಾರೆ. ಈಗಾಗಲೇ ನಾವು 2 ಆಸ್ಪತ್ರೆಗಳನ್ನು ಇ.ಡಿ ಆಸ್ಪತ್ರೆ ಬೆಂಗಳೂರು ಮತ್ತು ವೆನ್ಲಾಕ್ ಆಸ್ಪತ್ರೆ ಮಂಗಳೂರು, ಈ 2 ಆಸ್ಪತ್ರೆಗಳನ್ನು ಇದಕ್ಕೆ ವಿಶೇಷವಾಗಿ ಒಂದು ಡೆಸಿಗ್ನೇಟ್ ಮಾಡಿದ್ದೇವೆ. ಈಗ ಯಾವುದೇ ವ್ಯಕ್ತಿ ಸೋಂಕು ದೃಢಪಟ್ಟರೆ ಅವರಿಗೆ ಐಸೋಲೇಟ್ ಮಾಡಬೇಕು. ಐಸೋಲೇಟ್ ಮಾಡಿ ಒಂದು 21 ದಿವಸ ಇವರನ್ನು ಆಸ್ಪತ್ರೆಯಲ್ಲೇ ಇಟ್ಕೊಂಡು ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ. ಯಾಕೆಂದರೆ ಯಾವ ವ್ಯಕ್ತಿಗೆ ಇವತ್ತು ಚರ್ಮದ ಮೇಲೆ ಲೀಷನ್ಸ್ ಆಗ್ತದೆ, ಆ ಗಾಯ ಎಲ್ಲ ಕೂಡ ಗುಣಮುಖರಾಗಿ ಇದೆಲ್ಲ ಕೂಡ ಬೀಳೋವರೆಗೂ ಕೂಡ ಇವತ್ತು 21 ದಿವಸ ಅವರನ್ನು ಅಲ್ಲೇ ಚಿಕಿತ್ಸೆ ಕೊಡಬೇಕಾಗ್ತದೆ. ಸಾಮಾನ್ಯವಾಗಿರ್ತಕ್ಕಂಥ ಸಿಂಪ್ಟಮ್ಸು ಹೇಳಬೇಕು ಅಂತಂದರೆ ಇವತ್ತು ಜ್ವರ ಬರ್ತದೆ ಮತ್ತು ಲಿಂಫ್ ನೋಡ್ಸ್ ಅಂತ ಏನು ಹೇಳ್ತೀವಿ, ಲಿಂಫ್ ನೋಡ್ಸ್ ಎನ್ಲಾರ್ಜ್ ಆಗ್ತದೆ ದೇಹದಲ್ಲಿ, ಮತ್ತು ಇವತ್ತು ಸ್ಕಿನ್ನಲ್ಲಿ ರ್ಯಾಷಸ್ ಇರ್ತದೆ. ಇವೆಲ್ಲ ಕೂಡ ನೋಡ್ಕೋಬೇಕು. ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿರೋ ಹಾಗೇ ಹಿಂದೆ ನಾವು ಏರ್ಪೋರ್ಟ್ಸಲ್ಲಿ ಮತ್ತು ನಮ್ಮ ಪೋರ್ಟ್ಸಲ್ಲಿ ಥರ್ಮಲ್ ಸ್ಕ್ರೀನಿಂಗನ್ನು ಮಾಡ್ತಾಯಿದ್ದೀವಿ. ಮತ್ತು ಯಾರಿಗೆ ಚರ್ಮದ ಮೇಲೆ ಈ ರೀತಿಯಲ್ಲಿ ಲೀಷನ್ಸ್ ಇರ್ತದೆ ಅಂಥವರನ್ನು ಅಲ್ಲೇ ಅವರಿಗೆ ತಪಾಸಣೆ ಮಾಡಿ ಅನುಮಾನ ಬಂದರೆ ಅವರನ್ನು ಆಸ್ಪತ್ರೆಗಳಲ್ಲಿ ದಾಖಲು ಮಾಡುವಂಥದ್ದು. ಇವತ್ತು ವರದಿಗಳೇನು ಹೇಳ್ತದೆ, ಭಾಳ ಕ್ಲೋಸ್ ಕಾಂಟ್ಯಾಕ್ಟ್ಸಲ್ಲಿ ಇದ್ದಾಗ ಮಾತ್ರನೇ, ಭಾಳ ದೀರ್ಘಕಾಲ ಯಾರು ಈ ವ್ಯಕ್ತಿ ಜೊತೆ ಯಾರಿಗೆ ಸೋಂಕಿತರಿದ್ದಾರೆ ಆ ಸೋಂಕಿತ ವ್ಯಕ್ತಿ ಜೊತೆಗೆ ಸಂಪರ್ಕವನ್ನು ಹೊಂದಿರ್ತಾರೆ ಅವ್ರಿಗೆ ಮಾತ್ರ ಬರಲಿಕ್ಕೆ ಸಾಧ್ಯ. ಕೋವಿಡ್ ರೀತಿಯಲ್ಲಿ ಇದು ಹರಡುವಂತಹ ಭಾಳ ಸುಲಭವಾಗಿ ಹರಡುವಂಥ ಸಾಂಕ್ರಾಮಿಕ ರೋಗ ಅಲ್ಲ. ಮತ್ತು ಸ್ಟಡೀಸ್ ಏನು ಹೇಳುತ್ತೆ ಅಂತಂದರೆ, ಇವತ್ತು ಏನು ಗೇಸ್ ಅಂತ ಏನು ಹೇಳ್ತೀವಿ, ಸಲಿಂಗಕಾಮಿಗಳು, ಈ ರೀತಿಯಲ್ಲಿ ಅವರಲ್ಲಿ ಹೆಚ್ಚು ಈ ರೀತಿಯ ಪ್ರಕರಣಗಳು ದಾಖಲಾಗ್ತಾ ಇದೆ ಅಂತೇಳಿ ವರದಿಗಳು ಹೇಳ್ತಾ ಇದೆ. ಹಾಗಾಗಿ ನಾವು ಇದೆಲ್ಲವನ್ನು ಕೂಡ ಅವಲೋಕಿಸಿ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಕೇರಳ ಗಡಿಭಾಗ ಏನಿದೆ, ಯಾಕೆಂದರೆ 4 ಕೇಸಸ್ ಕೇರಳದಲ್ಲಿ ಬಂದಿರೋದ್ರಿಂದ ಮತ್ತು ಹೊರ ದೇಶಗಳಿಂದ ಕೂಡ ಅಲ್ಲಿ ಪ್ರವಾಸಿಗರು ಹೆಚ್ಚು ಬರೋದ್ರಿಂದ ನಾವೇನು ಮಾಡಿದ್ದೀವಿ, ಆ ಗಡಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾಧಿಕಾರಿಗಳ ಜೊತೆ ಜಿಲ್ಲಾಡಳಿತಗಳ ಜೊತೆ ವಿಶೇಷ ಮಾರ್ಗಸೂಚಿಯನ್ನು ಕೊಟ್ಟಿದ್ದೀವಿ. ಅದನ್ನು ಅವರು ಪಾಲಿಸ್ತಾ ಇದ್ದಾರೆ. ನಾವು ಕಟ್ಟೆಚ್ಚರದಿಂದ ಇದ್ದೀವಿ. ಕರ್ನಾಟಕ ರಾಜ್ಯದ ಜನತೆ ಮನವಿ ಮಾಡ್ತೀನಿ, ತಾವ್ಯಾರೂ ಕೂಡ ಯಾವುದೇ ಆತಂಕ ಅಗತ್ಯ ಇಲ್ಲ. ಆದರೆ ಮುನ್ನೆಚ್ಚರಿಕೆಗಳನ್ನು ಮತ್ತು ನೀವು ಶುಚಿತ್ವವನ್ನು ನೀವು ಕಾಪಾಡಿಕೊಳ್ಬೇಕು ಅಂತೇಳಿ ಸರ್ಕಾರದಿಂದ ಮನವಿಯನ್ನು ಮಾಡ್ತೇವೆ.
ಕೊಟ್ಟಿದ್ದೀವಿ, ಮಾರ್ಗಸೂಚಿ ಕೊಟ್ಟಿದ್ದೀವಿ. ಅದೇ ಯಾವ ರೀತಿ ಅಂತಾರಾಷ್ಟ್ರೀಯ ಪ್ರಯಾಣಿಕರು ಬಂದಾಗ ಪೋರ್ಟ್ಸಲ್ಲಿ ಏರ್ಪೋರ್ಟ್ಸಲ್ಲಿ ಯಾವ ರೀತಿ ಅವರನ್ನು ನೋಡ್ಕೋಬೇಕು, ಅವರ ಮಾಹಿತಿಯನ್ನು ಕಲೆ ಹಾಕಿರುವಂಥದ್ದು. ಮತ್ತು ತಕ್ಷಣ ಇಲ್ಲ ಅನಗತ್ಯವಾಗಿ ಕ್ವಾರಂಟೈನ್ ಮಾಡೋವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಇದು ಇನ್ಕ್ಯುಬೇಷನ್ ಪೀರಿಯಡ್ ಜಾಸ್ತಿ ಇದೆ. 1 ವಾರ 10 ದಿವಸ ಆದಮೇಲೆ ಅವರಿಗೆ ಸಿಮ್ಟಮ್ಸ್ ಪ್ರೆಸೆಂಟ್ ಆಗೋದು, ಜ್ವರ ಬರ್ತದೆ, ಲಿಂಫ್ ನೋಡ್ಸ್ ಎನ್ಲಾರ್ಜ್ ಆಗ್ತದೆ, ಲೀಷನ್ಸ್ ಆಗ್ತದೆ ಸ್ಕಿನ್ನಲ್ಲಿ. ಆವಾಗ ಅವರು ಆಸ್ಪತ್ರೆಗೆ ಬರ್ತಾರೆ. ಆಗ ತಕ್ಷಣ ಅವ್ರನ್ನ ಐಸೋಲೇಟ್. ಇಡಿ ಆಸ್ಪತ್ರೆ, ಇಡಿ ರಿಪೋರ್ಟ್ಸು ಅಲ್ಲ, ರಿಪೋರ್ಟ್ಸ್ ಮ್ಯಾಂಡೇಟ್ ಮಾಡಿ. ನಮ್ಮ ಸಾಂಕ್ರಾಮಿಕ ರೋಗ. ಏನು ಆತಂಕ ಇಲ್ಲ, ಏನೂ ಇಲ್ಲ. ಆ ಥರ ಯಾರು ಹೆದರ್ಕೊಳ್ಳೋದು ಬೇಡ, ಆತಂಕ ಸೃಷ್ಟಿ ಮಾಡ್ಕೊಳ್ಳೋದು ಬೇಡ. ನೋಡ್ತಾ ಇರಿ ಸಮಾಜಕ್ಕಾಗಿ ಕನ್ನಡ ಒನ್ ನ್ಯೂಸ್.